ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಅಗ್ರಪೂಜೆ. ನೆರೆದ ಸುರಗಂಧರ್ವ ಕೋಟಿಗಳು ನನ್ನ ಪಾದದಕ ಪ್ರಸಾದದಿಂದ ಪುನೀತರಾದರು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದು ಹೋದವು. ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮಾರುತ್ತಿರುವುದು ಮಹಾದೇವ. ಅದನ್ನು ವಿಚಾರಿಸುವ ನಂದೀಶ ಭಕ್ತನಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ತಾಯಿ, ಅದನ್ನು ಕೇಳಬಾರದು. ಕೇಳಿದರೆ ನಿಮ್ಮ ಮನವು ಮರುಗುವುದು ತಾಯಿ. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆ ಮಾಚಿ ಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ತಾಯಿ, ಆದಿಶಕ್ತಿ ಅರಸನ ಅಂದ ಮುಖವು ನೋಡಲಿಲ್ಲ ತಾಯಿ. ಅರಸರ ಋಷಭೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು. ಅದೇನೆಂದು ಬೇಗನೆ ಹೇಳು. ಸೂರ್ಯನ ಕಿರಣಗಳು ಸೋಕಿದರೊಡನೆ ಮಂಜು ಮುಸುಕಿದಂತೆ ಈ ತಾವರೆಗೆ ಭಂಗವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆಯಾದರೆ ಕಾಲಗತಿಯಲ್ಲಿ ಅದು ಕೂಡ ಕದ್ದಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರೂ ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಕ್ಸಕ್ತಿ ಬಲೆಯಾದ ಮದಮುಖರು ಮನಕಾಕ್ಷದಿಂದ ನೋಡಲಿಲ್ಲ ತಾಯಿ. ಅದಾವ ಮಧುಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಭವಾನಿ, ಹಸಿವು ಬಾಯಾಟವನ್ನು ನಿವಾರಿಸಲು ಯೋಗವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ಯವಾದರೂ ಆ ಮದಮುಖರಿಗೆ ಮನೆಯಾಯಿತು ತಾಯಿ. ಭಕ್ತ ಶಿರಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಹೇಳಿದರೆ ಪ್ರಮಾದವಾಗುವುದು ದೇವಿ. ಅದು ನನಗೆ ಮುಂದೆ ತಿಳಿಯುತ್ತದೆ ಬಿಡು. ನಂದೀಶ್ವರ, ಅಮ್ಮ, ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರ ಆನಂದ ನೋಡಿ ಹೇಳುವೆಯಾ? ನೋಡಿ ಹೇಳುವೇನು ತಾಯಿ, ಸಣ್ಣ ಮಾತು. ಅದಿರಲಿ, ಸುವಾಸವನ್ನು ನೋಡಿಕೊಂಡು ಬರಲು ನನಗೆ ಅಪ್ಪಣಾಗಲಿ ಪರಮೇಶ್ವರ. ಸುಖಿಸು ಶಿವಗಣಾಧೀಶರನ್ನು ಸೇರಿ ಹೋಗಿ ಬಾ ನಂದೀಶ್ವರ, ನನಗೆ ಮಂಗಳವಾಗಲಿ. ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷನಾಲಯಕ್ಕೆ ಹೋಗುತ್ತಿರುವುದನ್ನು ನಾನು ಬಲ್ಲೆ. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ರಾಜೇಶ್ವರಿ, ನನಗ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪದ ರಸ್ನ ನನ್ನ ತಂದೆ ದಕ್ಷ ದೇವ, ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ತಿಳಿಯುತ್ತದೆ, ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷ ಬ್ರಹ್ಮನ ಮಗಳೆಂದು. ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆಯ ಮನೆ ಮಹೋತ್ಸವಕ್ಕೆ ಹೋಗಬಾರದೇವೋ ತಮ್ಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಲಿಯು ಕಾಗೆ ಮರಿಯಾಗಿದ್ದರೆ ಆ ಕೋಗಿಲ ಮರಿಯನ್ನು ಕಾಗೆಗಳು ಕೊಲ್ಲುತ್ತಿರಲಿಲ್ಲ. ನೀನು ದಕ್ಷ ಬ್ರಹ್ಮನ ಮಗಳಾಗಿದ್ದರೆ ಕರೆಸಿದ್ದ ನಾರಿನ ತಂದೆ ದಕ್ಷ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ನೀನು ದಕ್ಷ ಬ್ರಹ್ಮನಿಗೆ ಮಗಳವಲ್ಲ, ನಾನು ಜಾಮಾತನವಲ್ಲ. ನನಗಿರುವ ಸಂತೋಷವನ್ನು ಮರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಹಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ಹೇಳಿದ್ದೇನೆ. ಆದರೆ ಆ ನಿನ್ನ ತಂದೆ ಅವನೋರು ರಾಜಸದ ಅಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ದುಷ್ಟ ಮೃಗಗಳಿಗೂ ಶಾಂತಿ, ಹುತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಕ್ಕೂ ಶಾಂತಿ. ಆದರೆ ಆ ನಿನ್ನ ತಂದೆ ದಕ್ಷಿಣಕ್ಕಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯಲ್ಲೇಕೆ ಆ ಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡುವ ಸಮ ಉಂಟು, ಮಾತನಾಡಿದರೆ ಮಹಾದೇವಿ. ಹೊರಗಳಿಸಿದ ರೀತಿಗೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈ ಬುರುಡೆ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ಅದು ಗೀತವಲ್ಲ. ನಿನ್ನಾತ್ಮವನ್ನು ಸುತ್ತಗಟ್ಟಿ ಎಳೆತ್ತಿರುವ ಕಾಲಪಾಶ. ಯಾವ ಪಾಶವಾದರೆ
ತಂದೆ ಮನೆ ಅಂದ್ರೆ ಚಿಕ್ಕಂದು ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷಿಣೋಕಕ್ಕೆ ಹೋಗಲೇಬೇಕು ಸ್ವಾಮಿ. ಹಠ ಬೇಡ ಸತಿ, ಹಠಬೇಕೆ ಸತಿ ಕೇಳು, ಕುಟಿಲ ತಲೆವಿದು ನಿನಗೆ ಹಠಬೇಕೆ ಸತಿ ಕೇಳು. ಅತಿಗಳಿವೆ ಸುತವನ ಪಿತ ಅತಗಳಿವೆ ಸುತವನ ನಡೆಯದೆ ಅಥವೇಕೆ ಸತಿಕೆ, ಕುಟಿಲ ತಲೆವಿದು ನಿನಗೆ ಅಥವೇಕೆ ಸತಿಕೆ, ಸತಿ ಕೇಳು ಸತಿ ಕೇಳು. ಹಠ ಬೇಡ ಸತಿ ಬೇಡ. ನಿನ್ನ ತಂದೆಗೆ ನಮ್ಮಲ್ಲಿನ ವಿರೋಧವು ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ಅರಿಯದೆ ವೃತ ವೈರತ್ವವನ್ನು ಕಳಿಸಿಕೊಂಡಿರುವ ನನ್ನ ತಂದೆ. ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರುವ ಮೇಲೆ ಆಡಂಬರದ ಮಾತುಗಳು. ನನ್ನ ತಂದೆಯ ಮೇಲೆ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೋಯುವುದಂತೆ ನಿಧಾನಿಸಿದನು. ಕೇಳು, ನಿನ್ನೆಯ ಸತ್ರೆಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ನನ್ನ ತಂದೆ ದಕ್ಷಿಣೆಗೆ. ಏನು ಮನ ಬದಲಾಯಿತು? ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷ ದೇವನು? ಏನು ಸಂತೋಷ ಪಟ್ಟನೆ? ಸಂತೋಷ ಪಟ್ಟನೆ ಆರಿನ ಜನಕ. ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪದಂತೆ ನಿನ್ನ ತಂದೆಯ ಜಿಜ್ಞಾಸೆ ಅವನ ಜೀವಾತ್ಮವನ್ನು ಸುತ್ತಿಗಟ್ಟಿ ನಿಷ್ಠುರದ ನಿರರ್ಥಕವಾದ ಮಾತುಗಳಿಂದ ಆ ಚಂದ್ರಾರ್ಕವಾದ ವೈರತ್ವವನ್ನು ಗಳಿಸಿರುವನು ನಿನ್ನ ತಂದೆ. ತಂದೆಯ ಮಾತಿಗೆ ಬೇಸಬಾರದು ಭೂತೇಶ್ವರ. ಬೈರಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತೆನ್ನುಡಲು ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮಿತಿಗಳಂತೆ ಅಗ್ನಿ ಜ್ವಾಲೆಯಂತೆ ಹುರಿಯುತ್ತಿದ್ದ ಆ ದೇವ ಗಂಧರ್ವರ ಮಂತ್ರ ಸುಣೋದಕ್ಕೆ ಆ ನಿನ್ನ ತಂದೆಯ ದಕ್ಷಿಣ ವಿಷಮ ಜ್ವಾಲೆಯ ಮಾತುಗಳು ಉಕ್ಕಿ ಬರುತ್ತಿದ್ದ ಮಂಗಳನಾದವನ್ನೇ ಮರೆಮಾಚಿತು. ಭೃಗುವಲ್ಲದೆ ಮತ್ತಾರೂ ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮ ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು. ಆ ದಿವ್ಯ ಶಾಲೆ ದೇವೋತ್ತಮ, ಇಂಥ ಅನಿವಾರ್ಯ ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ? ಶಕ್ತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ಅನ್ಯ ತಂದೆ ದಕ್ಷಿಣ ಹರಿತವಾದ ಮಾತೆ ಹಲಗು ನನ್ನೊಡಲನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನೆದುರಾಗಿಯೂ ದಕ್ಕನೆ ಹೊಡೆಯುತ್ತಿರುವುದು. ಇದನ್ನರಿತ ಪಾಷಾಣ ಹೃದಯನಾದ ಆರಿನ ತಂದೆ ತನ್ನ ಮೃಗುವಾದ ಗುರುದೇವನ ಕುಮಂತ್ರದ ಮಾತುಗಳಿಂದ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಾರಣ ಮಹಾಯಜ್ಞ ಕರ್ಮದ ಬಂಧದ ವಜ್ರದಿಂದ ಬಂಧಿಸಲ್ಪಟ್ಟ
ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳಿಂದ ಬಂಧಿಸಲ್ಪಟ್ಟ ಕಪಾಲಪಾತಿಯ ಸ್ಕ್ರಿಪ್ಟ್ ಎಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಈ ಓಮಾಂಡಿ ಕುಂಡದಲ್ಲಿ ನಿನ್ನ ತಂದೆ ದಕ್ಷಿಣ ಸಾವಿರಾರು ಕರ್ಮ ಬಂದಿದ್ದರು ಒಮ್ಮೆಲೆ ಮುಗಿಲ್ಲ ಎಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ ಅದನ್ನು ಮಾಡುವವರಾರು? ನಾನಲ್ಲವೇ? ನಾನಲ್ಲವೇ? ಇದನ್ನರಿತಿದ್ದರು ವಿವೇಕರಹಿತನಾದನೇ ಹಾನಿನ ತಂದೆ. ಸ್ವಾಮಿ ಪ್ರಾಣೇಶ್ವರ, ಅದ್ವೇಕಿಯಾದ ತಂದೆಗೆ ವಿವೇಕವನ್ನೇ ಹೇಳಲಾದರೂ ನಾನು ದಕ್ಷಿಣೋಕಕ್ಕೆ ಹೋಗಬಾರದೆ? ಬೇಡ ಸತಿ, ಬೇಡ. ನೀನು ದಕ್ಷ ಬ್ರಹ್ಮನ ಮಗಳ ಅಲ್ಲಿಗೆ ಹೋದರೆ ನಿನ್ನ ಮಾತುಗಳು ನಿನ್ನ ತಂದೆಗೆ ಹಿತಕರವಾಗಿ ತೋರುವುದಿಲ್ಲ. ಹಾಗೊಂದು ವೇಳೆ ನನ್ನ ಮಾತನ್ನು ನಿರಾಕರಿಸಿ ನೀನು ಆ ಯಜ್ಞಶಾಲೆಗೆ ಹೋಗಿದ್ದಾದರೆ ನಿನಗಾರಿ ತಪ್ಪದು, ನಿನಗಾರಿ ತಪ್ಪದು. ತಂದೆ ನಿರಾಕರಿಸಲಿ, ತಾಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ, ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಶಂಕರ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡ ಸ್ವಾಮಿ. ಮನದಾಸಿನ ಮನಸ್ಸಿಲ್ಲದೆ ಮನಸ್ಸು. ನಿನ್ನ ಧರ್ಮಪತಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಿನಗೆ ನಮ್ಮೋ ಎಂದು ನಮಸ್ಕರಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ ರಾಜರಾಜೇಶ್ವರಿ. ಮಹಾಯಜ್ಞದಲ್ಲಿ ಫಲವಿಲ್ಲ.
ಯಜ್ಞದಲ್ಲಿ ಫಲವಿಲ್ಲ ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ ಮಹಮದ ಅಂದ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಹೋಗದಿರುತ್ತಾಯೇ ಹೋಗದಿರುತ್ತಾಯೇ ಅಮ್ಮ ಸತಿ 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 ದಕ್ಷಿಣ ಮಾಡುತ್ತಿರುವ ಯಜ್ಞಕ್ಕೆ ಹೋಗಬೇಡ ಅಲ್ಲಿಗೆ ಹೋದ್ರೆ ನಿನಗೆ ಹಾನಿ ತಪ್ಪದು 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 ಎಚ್ಚರ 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 ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ ಆಶೀರ್ವಾದ ನಡೆಯುತ್ತಿರುವ ತಾಂಡವ ಮೂರ್ತಿಯು ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು ನನಗುಂಟೆ ಹಾದಿ ದಕ್ಷದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಗೆ ಕೈಲಾಸಪತಿ ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನು ಈಗಲೇ ಲಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ್ ನಂದೀಶ್ವರ, ನಂದೀಶ್ವರ ಅನಾದಿ ಭಕ್ತಿ ಭಂಗಿಗಳ ಮೊದಲಾದ ಅಷ್ಟ ಮಹಾಕೋಟಿಗಳ ಆದೀಶ್ವರನ ಬರಮಾಡು. ನಾನು ಈಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಆಗಬಹುದು ತಾಯಿ. ಸ್ವಾಮಿ,
ಪ್ರಚಂಡ ಭೈರವಿಯೇ ನಮಃ ದುರ್ಗಾಯೇ ಸ್ವಾಹ. ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂತ್ರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಏನ ಮೆಲುಗುತ್ತಿರುವಾಗ ಬ್ರಹ್ಮಾಂಡದ ಒಂದು ನಾಯಕನೆಂದು ಹೆಸರಾಂತಹ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಪಚಾರ, ಬ್ರಹ್ಮಚಾಲನೆ ಮೊದಲಾದ ಅದ್ಭುತ ಪರಾಕ್ರಮದಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರ. ಓ ಪರಶಿವನಿಗೆ ಭೃಗುದೇವ, ಈ ಯಜ್ಞ ಸಮಾರಂಭವನ್ನು ಸಾಂಗವಾಗಿ ನೆರವೇರಿಸು. ಆದ ಬಾಬು ಬಾಬು ಹೊಜ್ಜು ದೇಹಿ, ನೆರೆದ ಮಾತ್ರ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ಮುಂದುವರಿ ಭೃಗುದೇವ, ಹೆಬ್ಬುಲಿಯನಾಗಲಂತೆ ಒಮ್ಮಣ್ಣದ ಯಜ್ಞೇಶ್ವರ ಜಿಗ್ರಹವು ಬೇಸಗಲಿ. ಅಪ್ಪ, ಸತಿ, ಅಕ್ಷಮಾಲವನ್ನು ನಿಲ್ಲಿಸಬೇಡ. ಈ ದಕ್ಷ ದೇವನನ್ನು ಬಲಾತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನನ್ನ ಪಾಲ ದೈವ. ಈ ದಕ್ಷ ದೇವನು ನಿನ್ನ ಭಾಗದ ಮೃತು. ಮೃತ್ಯುಂಜಯನಲ್ಲಿ ಬೈರಬೇಡ. ಯಾಜ್ಞವಿಜಯನಲ್ಲಿ ಎಟಬೇಡ. ನಿಂದನ್ನು ಮಾಡುವ ದ್ವೇಷಿ. ಏತನಿದೆಯನ್ನು ಮಾಡುವ ದ್ವೇಷಿ. ಶಿವನನ್ನೇ ಮರೆತ ಘಾತುಕ. ಪರ ತಂದೆಯನ್ನು ಮರೆತೆ ಘಾತಕಿ. ಛೀ! ಛೀ! ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ನೀನು ನನಗೆ ಮಗಳೇ ಅಲ್ಲ. ಸ್ಥಿರನಾಗು. ಸಾಧ್ಯನಾಗು. ದಕ್ಷ, ನೀನು ಮಾಡುತ್ತಿರುವ ಯಜ್ಞಶಾಲೆ ಅಲಂಕರಿಸಿ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಅರದಿಸಿರ ವಾಚೆ ದಿಬ್ಬೆ ಅರನಾತು ಕಳ್ಳರಿಸುವ ಅರದಿಸಿರ ವಾಚೆ ದಿಬ್ಬೆ ಅರದಿಸೋರಿ ತಳ ತಳಿಪ ಕಡ್ಗದಿ ಅವ್ರಿ ಅರದಿಸೋರಿ ತಳ ತಳಿಪ ಕಡ್ಗದಿ ದುರಾತ್ಮ ಶಿವ ವಿಘಾತ ಶಿವರಿರುವ ಕರದಿಸಿರ ವಾಚೆ ದಿಬ್ಬೆ ಅರನಾತು ಕಳ್ಳರಿಸುವ ಕರದಿಸಿರ ವಾಚೆ ದಿಬ್ಬೆ ವಿಧ ಭಯಗಳು ಹೃದಯದ ಮದವನ್ನು ಮದಿಸಿ ಕರದಿಸುವ ಕುಲವ ವಿಧ ಭಯಗಳು ಹೃದಯದ ಮದವನ್ನು ಮದಿಸಿ ಕರದಿಸುವ ಕುಲವ ಕಠೋರ ಹೃದಯವ ಛೇದಿಸುವೆ ಕಠೋರ ಹೃದಯವ ಛೇದಿಸುವೆ ಕಠಿಣ ಕಳ್ಳತೆ ಕಾಂಗದ ಹಠಾಂತಗಳ ಬೇಯಿ ಕರದಿಸಿರ ವಚ್ಚೆ ದೀಪೆ ಶಿರವಚ್ಚೆ ದೀಪೆ ಹೆಣ್ಣಕ್ಕೆ ಶಿರವಚ್ಚೆ ದೀಪೆ ಹೆಣ್ಣಕ್ಕೆ ಸಾತಿ ಸಾತಿ ನಿನ್ನ ಹೃದಯಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು ಯಜ್ಞಾಧಿಕಾರಿ ಅಲ್ಲಿ ಕಾಣ ಭೃಗುದೇವ ಗೌರಿ ಎಚ್ಚರಿಕೆ ಬನ್ನಿಸುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ. ಗೌರಿ ನೋಡ್ತಾರೆ ಯಾವ ಮಹಾವೀರರು ತನ್ನ ಧರ್ಮಾನುಸಾರ್ಥಪಡಿಸಿಕೊಳ್ಳಬೇಕೆಂದು ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನ
ಆ ಭಯಂಕರ ದಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮು ತನಕ ಸಾಧ್ಯ ಇಲ್ಲ. ದುರ್ಗಣ! ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಗೌರಿ ಕನವಾಯ್ತು ನಿಲ್ಲು ಕನ ಚಂಚಲ. ಗೌರಿ ಕನವಾಯ್ತು ನಿಲ್ಲು ಕನ ಚಂಚಲ. ಹೊರ ಯಜ್ಞದಲ್ಲಿ ಸಾರಿಕೊಳ್ಳೆ ಶಿವನ. ಹೊರ ಯಜ್ಞದಲ್ಲಿ ಸಾರಿಕೊಳ್ಳೆ ಶಿವನ. ವೀರ ಕನ್ನಡ ಗೌರಿ ವೀರ ಕನ್ನಡ ಸಾರು ವೀರ ಕನ್ನಡ ವೀರ ಕನ್ನಡ ಸಾರುತ್ತ ಬರದೆ ಭೂತೇಶನನ್ನು ಸಾರುತ್ತ ಬರದೆ ಭೂತೇಶನನ್ನು. ಗೌರಿ ಘನವಾಯ್ತು ನಿಲ್ಲು ಘನ ಚಂಚಲ ಘನ ಚಂಚಲ ಘನ ಚಂಚಲ. ದಕ್ಷ ಗಣವಲ್ಲನಿಗೆ ದೂರ ಪಾತಕ. ದಕ್ಷ ಗಣವಲ್ಲನಿಗೆ ದೂರ ಪಾತಕ. ನಿಜನಾದೆಯಿಂದ ಸಾರಿಕೊಳ್ಳುವ ಶಿವನು. ನಿಜನಾದೆಯಿಂದ ಸಾರಿಕೊಳ್ಳುವ ಶಿವನು. ದುರ್ಗಣಾದೆಯ. ಗೌರಿ ದಕ್ಷ ಗೌರಿ ದುರ್ಗಣಾದೆಯ. ಸಾರುತ್ತ ಬರುವ ಚೂಡಾಗದಿಂದ ದುರ್ಗಣಾದೆಯ. ಸಾರುತ್ತ ಬರುವ ಚೂಡಾಗದಿಂದ ದಕ್ಷ. ಗಣವಲ್ಲನಿಗೆ ದೂರ ಪಾತಕ. ದೂರ ಪಾತಕ. ದೂರ ಪಾತಕ. ದರ್ಶಕದ ಬಲೆ ಪ್ರೇಕ್ಷಕನನ್ನು ಕೈ ಹಿಡಿದ ಪ್ರೇಕ್ಷಕ ಏನಂದೆ? ಪ್ರೇಕ್ಷಕನನ್ನು ಕೈ ಹಿಡಿದ ಪ್ರೇಕ್ಷಕೆ ಎಂದೆ. ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯ ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು? ಆ ನಿನ್ನ ದಂಡ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯು ಆ ನನ್ನ ಪರಶಿವನು. ಯಾವ ಶಿವ ಎಂದರೆ ಅಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರ ಬಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸರಿ ಆಗೋ. ನಿನ್ನ ಪತಿ ಪರಶುವನ ರಕ್ತಧಾರೆಯೇ ಆಂಜರಸ. ಅವನ ಮಹಾತ್ಮ ಕರುಳುಗಳೇ ಯಜ್ಞ ಕೊಂಡ. ಕಾಠಿಣವಾದ ಮೂಳೆಗಳೇ ಎಟ್ಟಿಲು ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡಿದ ಸಮಿತಿಗಳು. ಸಣ್ಣ ಸಣ್ಣ ಕ್ರಾಂತಿಗಳೇ ಗರ್ಭಕುಶಗಳು. ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಯಜ್ಞಕ್ಕೆ ಆವಿರ್ಭಾಗಗಳನ್ನು ನೋಡಿರುವ ಈ ಯಜ್ಞವನ್ನು ನೋಡು. ಜೈ ಭೈರವೇ. ಜೈ ಶಿವಶಂಕರ. ಆಸ್- ನಿಲ್ಲು ನಿಲ್ಲು. ನನ್ನ ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ಶಬ್ದವಾಗಿರುವುದು. ಪಾಷಾಣದೇನೆ! ಆ ತಾಳಮದಂತೆ ಮೊರೆ ಬೇಡ. ಆ ತಾಳ ಸಂಬಂಧದ ಮುಸುಗುಟ್ಟ ಬೇಡ. ಆ ತಾಳದಂತೆ ಮೊರೆ ಬೇಡ. ಛೆ! ಮಾಡಿದ ಘಾತ. ಇದೊಂದು ಬಾರ್ ಶಿವನಾಮವನ್ನು ಕೇಳಿ ಎಚ್ಚರ. ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆನೆ ಅಪಮಾನ. ಸಹಿಸಲಾರೆನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿನೇ
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ ದಕ್ಷ ಆಳಾದ ಈ ಭೃಗುದೇವನ ಉಪದೇಶದಿಂದ ಭೃಗು ಶಿವಶಕ್ತಿಯನ್ನು ಒತ್ತಿ ಮರೆಯುವ ಶಕ್ತಿಹೀನ ನಿನಗೇಕೆ ಸುವಿವೇಕದ ವಿಚಾರ? ದಕ್ಷನಂತೆ ರಾಜನು, ಭುಗುವಿನಂತೆ ಪೂಜ್ಯನು. ಭೃಗು ಶೀಘ್ರದಲ್ಲೇ ನಿನ್ನನ್ನು ದಂಡಿಸುವೆನು. ಹಾಲಾಹಲದ ಮಡುವಿನಿಂದ ಕೂಡಿದೆ. ಯಜ್ಞಶಾಲೆಗೆ ಹೋದಳೇಕೆ ಸತಿ? ಪ್ರೀತಿಯ ಪ್ರೇಮಕ್ಕಿಂತಲೂ ಅವಿಚಾರದ ಕೂಡಿದ್ದ ತಂದೆಯ ಮೇಲಿನ ಪ್ರೀತಿಯೇ ಹೆಚ್ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ನಮ್ಮ ಶರಣರಿಗೆ ಅನೇಕ ಪರಿಭವಗಳಾಗಬಹುದು. ಪರಮೇಶ್ವರ ಪ್ರಾಣವಾಯಿತು, ಪ್ರಾಣವಾಯಿತು. ನಂದೀಶ್ವರ ಪ್ರಮಾದವಾಯಿತೆ. ಸಂಸವೇನು ಪ್ರಭತ್ವ. ಸಂಸಭವನದ ಯಜ್ಞ ಶಾಲೆಯಲ್ಲಿ ಆತ್ಮ ಜ್ಯೋತಿಯಲ್ಲಿ ಸತಿ ಬೆರೆತು ಹೋದಳು. ಸತಿ ದಕ್ಷ ಒಂದು ಬಾರಿ ದಕ್ಷ ಯಜ್ಞಕ್ಕೆ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನೇ ಚುಂಬಿಸಿದರೆ ದಕ್ಷ. ಜೈ ಶಿವಶಂಕರ್. ನಿನಗೆ ಮಂಗಳವಾಗಲಿ ವೀರಭದ್ರ ಕುಮಾರ. ಜೈ ಜೈ ದೇವ ವರಸುತ ಜನಕ, ಸುತನೆ ನಾನು ಶಿವ ಪರ ಶಿವ ಬದಕ. ಜೈ ಜೈ ದೇವ ಜಯಿಸುವೆ ಮುದದಲ್ಲಿ ಮದ ಮುಖರ, ಜಯಿಸುವೆ ಮುದದಲ್ಲಿ ಮದ ಮುಖರ, ಮನದಲ್ಲಿ ಬೇಡುವೆ ಶಿವನನ್ನುವ. ಜಯಿಸುವೆ ಮುದದಲ್ಲಿ ಮದ ಮುಖರ, ಮನದಲ್ಲಿ ಬೇಡುವೆ ಶಿವನನ್ನುವ. ಜಯ ವಿಲಾಸವ ಮುದದಲ್ಲಿ ತರುವೆ, ಜಯ ವಿಲಾಸವ ಮುದದಲ್ಲಿ ತರುವೆ. ಸದೈವನು ಸದವನ ಸದವನು. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಅಪ್ಪಣೆಯೇನು ದೇವ? ನಿನಗೆ ಮಂಗಳವಾಗಲಿ ವೀರಭದ್ರ ಕುಮಾರ. ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ಈ ನಿನ್ನ ವೀರತ್ವವು ಹುಟ್ಟಿದಾಗಲೇ ಸಮೀಪ ಹೋಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ನನಗೆ ಒದಗಿ ಬಂದಿರುವ ಮಹತ್ತರವಾದ ಕಾರ್ಯ ಯಾವುದು ಪರಮೇಶ್ವರ? ಭಯಂಕರವಾದ ಕಾರ್ಯ ಹುಟ್ಟಿ ವೀರಭದ್ರ ಕುಮಾರ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಶಕ್ತಿಯನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜೂಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ವಜ್ರ ಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು ಪರಮೇಶ್ವರ? ಸ್ಥಿರನಾಗು ವೀರಭದ್ರ.
ಕಗ್ಗಲಿನಂತೆ ಕಠಿಣವಾದ ಈ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮೊರದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಉಕ್ಕಿ ಹರಿದಾಡುತ್ತಿರುವ ಈ ನಿನ್ನ ಕಂಗಳ ಖಾತೆಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರಮೇಶ. ಒಡೆಯಿರಿ ಬ್ರಹ್ಮಾಂಡ ಕೋಟಿಗಳು. ಈ ಭದ್ರದೇವನ ದೆಸೆಯಿಂದ ಮಹೇಂದ್ರನು ಐರಾವತದ ಮೇಲೆ ದೆಸೆಗೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರಭದ್ರ ಕುಮಾರ. ಕುಂಬಾರನ ಕುಲಾದಿಸೋವಿತವಾದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಬ್ರಹ್ಮಾಂಡಗಳೇ ಹಾಳಾಗುವುದು. ವಿಷ್ಣು ಬ್ರಹ್ಮಾದಿ ದೇವತೆಗಳು ಭಕ್ತಿಹೀನರಲ್ಲ. ದುರ್ಜಟಿ ಅದಾರಿಂದ ಬಂದಿತು ದುರ್ಭೇದ ಶಿವಭಕ್ತಿಗೆ. ಸ್ವಾಮಿಯ ಶರಣ ಶಕ್ತಿಯನ್ನು ಹಿಂದಿಕ್ಕಿ ಮರಣ ಮತ್ತೊಂದಯತೆಯನ್ನು ಬಯಸುತ್ತಿರುವ ಆ ಮದೋನ್ನತನರು, ಆ ಮದೋನ್ಮುಖನೇ, ಆ ಮಹಾಮಾರಿ ಮದೋನ್ನರನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಅತಿಗಳೇ ಬೇಡ ವೀರ. ಅವನು ಮಹಾಪರಾಕ್ರಮಶಾಲಿ. ತನ್ನ ಭೃಗುವಿನೊಡನೆ ಸೇರಿಕೊಂಡು ನನ್ನನ್ನು ಕೊಲ್ಲಲು ಮಹಾಯಜ್ಞವನ್ನು ಹೂಡಿರುವನು. ಪರಮೇಶ್ವರ, ಆ ದಕ್ಷ ಯಜ್ಞ ನಾಶಕ್ಕೆ ಹೋಗಲು ನಮಗೆ ಅನುಮತಿಯನ್ನು ಕೊಡುದೇವ. ವಿಜಯಶಾಲಿ ಕುಮಾರ, ಭಕ್ತ ನಂದೀಶ್ವರ, ಕುಮಾರನಿಗೆ ಸಹಾಯಕವಾಗು. ಆಗಬಹುದು. ರಣರಂಗದ ದಕ್ಷನ ಶಿರವ ರಣರಂಗದ ದಕ್ಷನ ಶಿರವ ಹಣಿ ಹಣಿದು ವಿಜಯ ಲಕ್ಷ್ಮಿಯ ಕರವಂ ಪಿಡಿವೆನಾ. ದಕ್ಷ ಲಕ್ಷೆಯಿಂದ ಕಳಿದು ಬಿಡಿದು ಬರುವೇನ. ದಕ್ಷ ಶಿರವ ಲಕ್ಷೆಯಿಂದ ಕಳಿದು ಬಿಡಿದು ಬರುವೇನ. ಕೆರೆವ ಯಜ್ಞ ಶಾಲೆಯಲ್ಲಿ ಕಳಿದು ಬಿಡಿದು ಬರುವೇನ. ಮೆರವ ಯಜ್ಞ ಶಾಲೆಯಲ್ಲಿ ಕಳಿದು ಬಿಡಿದು ಬರುವೇನ. ಕಳಿದು ಬಿಡಿದು ಬರುವೇನ. ಕಳಿದು ಬಿಡಿದು ಬರುವೇನ. ಶಾಲೆಯಲ್ಲಿ ಕಳಿದು ಬಿಡಿದು ಬರುವೆನ. ಕಳಿದು ಬಿಡಿದು ಬರುವೆನ. ಕಳಿದು ಬಿಡಿದು ಬರುವೆನ. ದುರ್ಗಾಯೇ ಸ್ವಾಹ. ಓಂ ಭೈರವಿಯೇ ನಮಃ. ದುರ್ಗಾಯೇ ಸ್ವಾಹ. ಜೈ ಶಿವಶಂಕರ್. ಎಲ್ಲು ಕುಮಾರ, ಸ್ತಬ್ಧನಾಗು ದಕ್ಷ ಬ್ರಹ್ಮ. ಏಲೇ ವಿಕೃತಿ ವೇಷೆ, ನಿನ್ನನ್ನು ನೋಡಿದರೆ ಅಸುಳೆಯಂತೆ ಕಾಣುತ್ತಿರುವೆ. ನೀ ಯಾರು ಕುಮಾರ? ನಿನಗೇಕೆ ಅಸುವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು ದಕ್ಷ. ದರ್ಶಕ, ಅದ್ಯಾವ ನಿಷ್ಠುರದ ಮಾತು? ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ. ಅವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯ ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಭಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ ಬ್ರಹ್ಮ, ಮರವನ್ನು ಕಡಿದು ಮರವನ್ನು ಮೈ ಮೇಲೆ ಬೀಳಬಂದು ನಿಂತಿರುವೆಯಾ? ನಂದೀಶ್ವರ, ನಿನ್ನನ್ನು ಯಜ್ಞಕ್ಕೆ ಅವಿರ್ಭಾಗವಾಗಿ ಮಾಡುವೆನು. ಸಾಕು, ಬಾಯಿ ಮುಚ್ಚು. ಗರ್ಭದಿಂದ ಮೆರೆತಿರುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಲು ನಿನ್ನ ಪರಿಸ್ಥಿತಿಗೆ ದಂಡ. ದಕ್ಷ ಪೂಜೆ ಗತಿಸಿದ ನಂದೀಶ, ಈಗ ನಿನ್ನನ್ನು ಸುತ್ತಿ ಘಟಿಸುತ್ತಿರುವ ಶಿವ ಗಣಗಳನ್ನು ನನ್ನ ಯಜ್ಞ ಭೂಮಿಯಲ್ಲಿ ಅವಿರ್ಭಾಗವನ್ನಾಗಿ ಮಾಡುವೆನು. ಸ್ಥಿರನಾಗು ದಕ್ಷ. ಸ್ಥಿರನಾಗು ವೀರಭದ್ರ. ಧರ್ಮಕ್ಕೆ ವಿರೋಧವಾದ ನಿನ್ನ ಗರ್ವದ ಬೇರನ್ನು ಕಿತ್ತಗೆಲು ಬಂದಿರುವ ಈ ವೀರಾಗ್ರನಿಗೆ ನಿನ್ನ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಹರಣವನ್ನು ನೀಗುವೆಯೋ ಅಥವಾ ಕ್ಷಮೆಯನ್ನು ಬೇಡುವೆಯೋ?
ಕಾಲರುದ್ರವನ್ನು ಯಜ್ಞ ಬಸವನ್ನಾಗಿ ಕಟ್ಟಿ ಕಾರ್ಪೋರದಂತೆ ಉರಿಯಲು ಮಾಡಿರುವ ಈ ಮಹಾಭಯಂಕರವಾದ ಈ ದಕ್ಷ ಯಜ್ಞದಲ್ಲಿ ನಿನಗೆ ಸ್ಥಳವಿಲ್ಲ. ನಿಲ್ಲು. ಹಾ ನಿಲ್ಲು. ಪ್ರತ್ಯಕ್ಷರಾಗು ಪರಮೇಶ್ವರ. ಶಾಂತರಾಗು ವೀರೇಶ. ಪರಮೇಶ್ವರ, ನಾನು ಬಂದಂತ ಮಹತ್ತರವಾದ ಕಾರ್ಯವು ನೆರವೇರಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ವೀರಭದ್ರ ಕುಮಾರ. ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ನಿನ್ನ 32 ವಾದಿಗಳಿಗೆ ಬಲಿಯಾದ ಆ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಯಜ್ಞ ಕುಂಡದಲ್ಲಿ ದಕ್ಷರ ಶಿರವನ್ನು ಅರ್ಪಿಸಿದೆವು. ನಂದೀಶ್ವರ, ಯಜ್ಞದ ಪೂರ್ಣಾವಧಿಗೆ ತಂದಿದ್ದ ಆ ಮೇಷದ ಶಿರಸ್ಸಲ್ಲಿ ಪರಮಾತ್ಮ ಹಾಕ್ಬೇಕು. ಎತ್ಕ ನನ್ನ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನಿನ್ನನ್ನು ನಿಂದಿಸಿದನು. ನನ್ನ ಅಪರಾಧವನ್ನು ಮನ್ನಿಸು. ಭೃಗು ಯತೀಶ್ವರರಾದವರು ಅಹಂಕಾರದ ಮೆರೆಯಬಾರದೆಂಬುದು ಅರಿತು ಇನ್ನು ಮುಂದೆ ಆದರೂ ಸುಳ್ಳಿಯಾಗಿ ಬಾಳು. ದೇವತೆಗಳೇ, ನಿಮ್ಮೆಲ್ಲರಿಗೂ ಅಭಯವನ್ನು ಇತ್ತಿರುವನು. ದಕ್ಷ ಮೇಷದ ಶಿರಸ್ಸನ್ನು ಹೊತ್ತಿದ್ದ ಇನ್ನು ಮುಖದಂಶಿಯ ಹೆಸರಿನಿಂದ ಪ್ರಖ್ಯಾತನಾಗಿ ನನ್ನ ಭಕ್ತರ ಕಂಡಲ್ಲಿ ಮೆರೆದು ವಿಖ್ಯಾತನಾದ ಶಿವೋಹಂ ದಸಾರ ಸದ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ